ಇದೊಂದು ಪುಟ್ಟ ಲೋಕ, ಒಂದಷ್ಟು ಮೌನ, ಮತ್ತಷ್ಟು ಹರಟೆ, ಮುಗಿಯದ ಮೋಜು. ಇಲ್ಲೂ ಇದೆ ಕಿತ್ತಾಟ, ಮುನಿಸಿಗೊಂದು ಓಲೈಕೆ, ಹೊಟ್ಟೆ ಪೂಜೆಯ ಜಾಗದಲ್ಲೊಂದಷ್ಟು ಮಜಾ. ಇದು ಕ್ಯಾಫಿಟೇರಿಯಾ ಕತೆ. ಮೆತ್ತಗೆ ಕ್ಲಾಸ್ ಬಂಕು ಮಾಡಿ ಬರುವವರು, ಕ್ಲಾಸ್ ಇಲ್ಲದೆ ವಿರಾಮದಲ್ಲಿರುವವರು, ಗ್ರಂಥಾಲಯಕ್ಕೆ ಕಾಲಿಡದವರು, ಒಂದಷ್ಟು ಬಾಯಿಗೆ ಬೀಗ ಹಾಕಿಕೊಳ್ಳಲಿಕ್ಕಾಗದವರು, ತಿನ್ನುತ್ತಾ ಅಸೈನ್ಮೆಂಟ್ ಬರೆಯುವವರು, ಗಮ್ಮತ್ತಲ್ಲಿ ಓದುವವರು, ಹೀಗೆ ಎಲ್ಲರಿಗೂ ಪಕ್ಕ ನೆನಪಾಗುವ ಮೋಜಿನ ಲೋಕವಿದು. ಒಳ ಪ್ರವೇಶಿಸುತ್ತಲೇ ಒಂದೆರಡು ಹೆಜ್ಜೆ ಮೌನ, ಬಲಗಡೆಯಲ್ಲಿ ಕಾಫಿ ಹೀರುವ ಶಿಕ್ಷಕರು, ಕಳ್ಳ ಹೆಜ್ಜೆಯಲ್ಲಿ ಕಾಲು ಕೀಳುವ ವಿದ್ಯಾರ್ಥಿಗಳನ್ನು ಕಾಣುವುದೇ ಚಂದ. ಕೂಪನ್ಗಾಗಿ ಪರದಾಟ, ಸರಸರನೆ ಕೂಪನ್ ಕೊಡುವ ಅಕ್ಕ, ಕಿತ್ತಾಡಿಕೊಂಡು ಜಾಗ ಮಾಡಿಕೊಂಡು ಕೂಪನ್ ಕೊಳ್ಳಲೊಂದಷ್ಟು ಸ್ಪರ್ಧೆ, ಯಾರದೋ ಉರಿಗಣ್ಣು, ಯಾರಿಗೆ ಲೆಕ್ಕ, ಏನಿದ್ದರೂ ಸೆಲ್ಫ್ ಸರ್ವಿಸ್. ಹೆಂಚಿನ ಮೇಲೆ ಕಾಯುವ ದೋಸೆ, ಕಾಯಲಾಗದೆ ಅಣ್ಣನಿಗೊಂದಷ್ಟು ಮಸ್ಕ, ಗಮಗಮಿಸುವ ಪಕೋಡಗಳಿಂದ ಸರಿಯದ ಕಣ್ಣು. ಇಲ್ಲಿನ ಬಿಸಿ ಬಿಸಿ ಸಮೋಸ, ಬಿಸಿ ಕಾಫಿಯ ರುಚಿ ಕಂಡೊಡನೆ ಕೆಲವರಿಗೆ ಚರ್ಚೆಯ ಮೂಡು ಬರುವುದುಂಟು. ಗಂಟೆಗಟ್ಟಲೆ ಇಲ್ಲಿ ಕೂತು ಯಾವುದೋ ಚರ್ಚೆಯಲ್ಲೂ ತೊಡಗುವವರಿದ್ದಾರೆ. ಇಲ್ಲಿನ ಚೈನೀಸ್ ಕೌಂಟರ್ನಲ್ಲಂತೂ ಜನವೋ ಜನ, ಪಟಪಟನೆ ಮೊಟ್ಟೆ ಒಡೆಯುವ ಅಣ್ಣನ ಕೈಚಳಕ, ಫ್ರೈಡ್ ರೈಸ್ನ ಸೌತ್ ತಿರುಗಿಸುವ ಪರಿ, ಇಲ್ಲಿನ ಗೋಬಿ ಮಂಚೂರಿ ಸ್ವಾದ ಈ ಕೌಂಟರ್ನ ಸ್ಪೆಷಾಲಿಟಿ. ಗಾಳಿಯಲ್ಲಿ ಹಾರುವ ನೂಡಲ್ಸ್ ಅನ್ನು ಕಣ್ಣರಳಿಸಿ ಕಾಯುವುದರಲ್ಲೇನೋ ಮಜಾ. ತಲೆ ಬಿಸಿ ಮಾಡಿಕೊಂಡವರಿಗೆ ತಣ್ಣೀರು, ಮನಸ್ಸು ತಂಪಾಗಲು ಹಣ್ಣಿನ ರಸ, ಕೂಲಾಗಿಡಲು ಐಸ್ ಕ್ರೀಮ್, ಹೀಗೆ ಒಂದೇ ಎರಡೇ. ಇಲ್ಲಿನ ವೈವಿಧ್ಯಗಳಿಗೇನು ಕಡಿಮೆ ಇಲ್ಲ. ಇಲ್ಲಿ ಕಣ್ಸನ್ನೆಗಳ ಮಾತಿದೆ, ಸಂತೋಷದ ಕೂಗಿದೆ, ಯಾರಿಗೂ ಕಾಯುವಿಕೆಯೂ ಇದೆ. ಗ್ರೂಪ್ ಡಿಸ್ಕಷನ್ ಮಾಡಿ ಓದುವವರೂ ಇದ್ದಾರೆ. ಇಲ್ಲಿ ಯಾರದೋ ಹುಟ್ಟು ಹಬ್ಬ ನಡೆಯುತ್ತದೆ, ಯಾರದೋ ಗೆಲುವಿನ ಆಚರಣೆ ಇದೆ, ಯಾರದೋ ನೋವಿಗೆ ಸಾಂತ್ವನವಿದೆ. ಒಟ್ಟಿನಲ್ಲಿ ಸುಖ ದುಃಖಗಳೆರಡು ತನ್ನದೇ ರೀತಿಯಲ್ಲಿ ಸಮ್ಮಿಲನಗೊಂಡಿದೆ. ಅಮ್ಮನ ಮುದ್ದು, ಅಪ್ಪನ ಬೈಗುಳ, ಅಣ್ಣನ ಜಗಳ, ತಂಗಿಯ ಪ್ರೀತಿ, ಇವೆಲ್ಲದರ ಪುಟ್ಟ ಖಜಾನೆ ಇಲ್ಲಿನ ಕಾಯಿನ್ ಬಾಕ್ಸ್. ಇದೊಂದು ನಿರ್ಣಯ ಕೇಂದ್ರ, ಇಲ್ಲೊಂದು ವಿಶೇಷ ಕುರ್ಚಿ. ದಿನವೂ ಸಂಜೆ ಇಲ್ಲಿ ನಾವು ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಆಳ್ವರನ್ನು ಕಾಣಬಹುದು. ಪ್ರತಿದಿನವೂ ಅದೇ ಜಾಗ, ಅದೇ ಕುರ್ಚಿ, ಒಂದು ಗ್ಲಾಸು ಕಾಫಿ. ಈ ಸಂಸ್ಥೆಗಳ ಬಹುತೇಕ ನಿರ್ಣಯಗಳು ಮುಚ್ಚಿದ ಕೊಠಡಿಯೊಳಗೆ ನಡೆಯುವುದಿಲ್ಲ. ಬದಲಾಗಿ ಈ ಪುಟ್ಟ ವೈವಿಧ್ಯಮಯ ಲೋಕ ಇಂತಹ ಬಹಳಷ್ಟು ನಿರ್ಣಯಗಳಿಗೆ ವೇದಿಕೆಯಾಗಿದೆ. ಇಲ್ಲಿ ಬಹಳಷ್ಟು ಹೊಸ ಕನಸುಗಳು ಮೂಡಿವೆ, ಬಾಡಿದ ಕನಸುಗಳು ಅರಳಿವೆ, ಅರಳಿದ ಕನಸುಗಳ ನನಸಿನ ಸಂಭ್ರಮವಿದೆ. ಇಲ್ಲಿ ಸಿಹಿಯೂ ಇದೆ, ಖಾರವೂ. ಸಿಹಿ ಖಾರ ಸೇರಿದಾಗಲೇ ತಿಂಡಿಯಲ್ಲಿ ರುಚಿ, ಸುಖ ದುಃಖವಿದ್ದಾಗಲೇ ಬದುಕಿನಲ್ಲಿ ವೈವಿಧ್ಯತೆ, ಸೊಗಸು.